ರಾಘವೇಶ್ವರ ಪಾದಕ್ಕೆ, ಮುಮ್ಮಡಿ ನಿರ್ವಾಣ ಸ್ವಾಮಿಗಳವರ ಪಾದಕ್ಕೆ, ಸಿದ್ದಪ್ಪಾಜಿಯವರ ಪಾದಕ್ಕೆ, ಗರಗೆ ದೊಡ್ಡವರ ಪಾದಕ್ಕೆ, ದೊಡ್ಡಮ್ಮ ತಾಯಿ ಪಾದಕ್ಕೆ, ಮಾರಮ್ಮ ತಾಯಿ ಪಾದಕ್ಕೆ, ಕಾಲಭೈರವೇಶ್ವರ ಸ್ವಾಮಿ ಪಾದಕ್ಕೆ, ಮುಡುಕುತನೆ ಮಲ್ಲಿಕಾರ್ಜುನ ಸ್ವಾಮಿ ಪಾದಕ್ಕೆ, ನಂಜುಂಡೇಶ್ವರ ಸ್ವಾಮಿ ಪಾದಕ್ಕೆ, ಶನೇಶ್ವರ ಸ್ವಾಮಿ ಪಾದಕ್ಕೆ, ಕೂಗದವ್ರ ಪಾದಕ್ಕೆ. ಕೂಗ್ದವ್ರಿಗೂ ಇರೋರು ಎಷ್ಟು ಜನ, ಇವ್ರನ್ನಾರು ಕಾಪಾಡ್ಕೋಬೇಕಲ್ವೇ? ನೀವು ಪ್ರಥಮದಲ್ಲಿ ಎಲ್ಲರೂ ಕೂಡ ಜೋರಾಗಿ ಕೂಗಿದ್ರೆ ಈ ಕಾರ್ಯಕ್ರಮಕ್ಕೊಂದು ಕಳೆ ಬರುತ್ತೆ. ಇಲ್ಲ ದಿನ ನಿದ್ಗೆಡೋ ನಮಗ್ ಬೇರೆ ಬಂದು ಕೂತ್ಕತ್ತ ಅಷ್ಟೇ. ಹಾಲೆ ಬಂದದ ಇದಕ್ಕ. ನಾವೆಲ್ಲರೂ ಕೂಡ ಇವತ್ತು ಪ್ರಥಮದಲ್ಲಿ ಜೋರಾಗಿ ಕೂಗೋಣ. ಸಣ್ಣ ಪುಟ್ಟ ಮಕ್ಕಳು ಇದ್ದಿದ್ರೆ ಕೂಗಕಾರ ಮಡಿಕೊಬಿಟ್ಟು ಎಲ್ಲ ಮನುಬಿಟ್ಟವ ಅಷ್ಟೇ. ಇಲ್ಲಿಲ್ಲ ಅನ್ನಗದ ಸಣ್ಣ ಮಕ್ಕಳು. ಇನ್ನು ನಮ್ಮ ತಿವಿಕ ಮಿತ್ರ ಮಂಡರು ಕೂಗೋದಿಲ್ಲ, ಯಾಕೆ ದುಡ್ಡು ಕೊಟ್ಟಿಲ್ಲ ಕೂಕತನ ಮಾಡುವಂತವ್ರು. ಅಕ್ಕನ ಬೆಳೆದವರೆಲ್ಲ ಅಲ್ಲಿ ಇಲ್ಲಿ ಕೂತವ್ರೆ, ಅವರು ಎಲ್ಲ ಬಂದೋಬಸ್ತ್ ಮಾಡ್ಬಿಟ್ರೆ ಚೊಳಿ ಅಲ್ವಾ. ಅದರಿಂದ ಭಗವಂತ ನಮಗೆಲ್ರಿಗೂ ಕೂಡ ಸರ್ವರಿಗೂ ಕೂಡ ಒಳ್ಳೇದು ಮಾಡ್ಲಿ ಅಂತ ಪ್ರಥಮದಲ್ಲಿ ನಾವೆಲ್ಲರೂ ಕೂಡ ಜೋರಾಗಿ ಕೂಗ್ತಾ ಇವತ್ತಿನ ಕಾರ್ಯಕ್ರಮನ ಯಶಸ್ಸುಗೊಳಿಸ್ಬಿಡೋಣ. ಕೂಗ್ಬಿಡ್ತೀರ ತಾನೇ? ಕೂಗ್ದಾರಂತೆ ಬಾರ್ಸಪ್ಪ. ಪ್ರಭುಜಿ ಬಾಲಾಜಿ ತಿರುಪತಿ ವಾಸ ಅಂಜನಾದ್ರಿ ವಾಸ ಗೋವಿಂದ ಕೊರೆಯೋ ಪಾಪ ವಿನಾಶ ಶ್ರೀಶ ಇಂದಿರಾರಮಣ ಗೋವಿಂದ, ಗರಗೆ ದೊಡ್ಡವರ ವಾದಕ್ಕೆ ಗೋವಿಂದ, ಸಿದ್ದಪ್ಪಾಜಿಯವರ ವಾದಕ್ಕೆ ಗೋವಿಂದ. ಜಯ ಜಯ ಜಗದೀಶ ಜಯ ಗೋವಿಂದ, ನಿಭಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ ಜಯ ಗೋವಿಂದ, ನಿಭಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿ ವಾಸ ಗೋವಿಂದ ಗೋವಿಂದ, ತಿರುಪತಿ ವಾಸ ಗೋವಿಂದ ಗೋವಿಂದ, ಬಾಲಾಜಿ ಬಾಲಾಜಿ. ತಂದೆಯು ತಾಯಿಯು ನಂಬಿದ ಭಕ್ತರ ಬಂಧುವು ನೀನೇ. ತಂದೆಯು ತಾಯಿಯು ನಂಬಿದ ಭಕ್ತರ ಬಂಧುವು ನೀನೇ. ಸುಂದರ ನಯನ ಚಂದಿರ ವದನ ಸಲಹೋವೆ ರಮಣ. ಸುಂದರ ನಯನ ಚಂದಿರ ವದನ ಸಲಹೋವೆ ರಮಣ. ಸೋರೋ ನಿನ್ನಯ ಚರಣ ಸ್ವಾಮಿ. ಜಯ ಜಯ ಜಗದೀಶ ಜಯ ಗೋವಿಂದ, ನಿಭಿಸಲು ನಿನ್ನ ನಾಮ ಪರಮಾನಂದ. ಅಂಜನಾದ್ರಿ ವಾಸ ಗೋವಿಂದ ಗೋವಿಂದ, ಗಿರಿಗಿರಿ ವಾಸ ಗೋವಿಂದ ಗೋವಿಂದ, ಬಾಲಾಜಿ ಬಾಲಾಜಿ. ದಾಸನ ಮೇಲೆ ಕೋಪ ಕರಗದೆಂದು ನಾ ಮಾಡಿದ ಪಾಪ. ದಾಸನ ಮೇಲೆ ಕೋಪ ಕರಗದೆಂದು ನಾ ಮಾಡಿದ ಪಾಪ. ನಿನ್ನನ್ನು ನೋಡದ ಕಣ್ಣುಗಳೇ ಶೋಕದ ವಾಣಿಗೂ ವ್ಯರ್ಥದ ಜನುಮವಿದೆ.
ಗರುಡ ವಾಸ ಗೋವಿಂದ ತಿರುಪತಿ ವಾಸ ಗೋವಿಂದ ಬಾಲಾಜಿ ಗೋವಿಂದ ಬಾಲಾಜಿ ಗೋವಿಂದ ಪ್ರಭು ಎಲ್ಲರೂ ಕೂಡ ಕೂಗಿದ್ದಾರೆ. ಇನ್ನು ಕೆಲವರು ಪುಣ್ಯಾತ್ಮರು ಪುಣ್ಯಾತ್ಕಿದ್ರು ಕೂಗಿಲ್ಲ ಬಿಡಿ. ಹೋಗೋದಿಲ್ಲ ಕಬಿಡಣ. ಅವ್ರು ಬೆಳಗಾದ್ರೂ ಕೂಗಲ್ಲ. ಯಾಕೆ ಕೂಗಿದಾರೆ ಆರಿಸ್ಬಿಡ ಸುಮ್ಮನಿರೆ ಅಂತ. ಕಣಪ್ಪ. ಕೂಗಿದಾರ ಮನಸ್ಸಲ್ಲಿ ಎಲ್ಲರ ಮನಸ್ಸಲ್ಲೂ ಕೂಡ ಭಕ್ತಿ ತುಂಬಿಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಕನಕಪುರ ಪಟ್ಟಣದಲ್ಲಿ ಬರ್ತಕ್ಕಂಥ ಬೂದುಗುಪ್ಪೆ ಎಂಬತಕ್ಕಂಥ ಗ್ರಾಮದಲ್ಲಿ ಬಾಳಿ ಬದುಕಿದಂತ ಶ್ರೀಮತಿ ನಾಗಮ್ಮನವರ ಪುಣ್ಯ ದಿವಸ ಅಂಗವಾಗಿ ನಾವೆಲ್ಲರೂ ಕೂಡ ಭಕ್ತಿ ನಿಷ್ಠೆಯಿಂದ ಈ ಪುಣ್ಯ ದಿವಸದಲ್ಲಿ ಅವ್ರಿಗೋಸ್ಕರವಾಗಿ ದರೆಗೆ ದೊಡ್ಡವರು ಅಥವಾ ಸಿದ್ದಪ್ಪಾಜಿ ಪವಾಡಗಳೆಂಬತಕ್ಕಂಥ ಭಕ್ತಿಯುತವಾಗಿರ್ತಕ್ಕಂಥ ಪುಣ್ಯಕಥೆಯನ್ನು ನಾವೆಲ್ಲರೂ ಕೂಡ ತಾಯಿಗೆ ಸಮರ್ಪಿಸ್ತಾ ಭಗವಂತ ತಾಯಿಗೆ ಮೋಕ್ಷವನ ಸದ್ಗತಿಯನ್ನು ಕೊಟ್ಟು ಕಾಪಾಡಲಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕನಕಪುರ ಅಂದ್ರೆ ನಮ್ಮ ಮುಂಬಡಿ ನಿರ್ವಾಣ ಮಹಾಸ್ವಾಮಿಗಳವರ ತಪೋಭೂಮಿಯಾಗಿರ್ತಕ್ಕಂಥ ಕ್ಷೇತ್ರ. ಅವ್ರನ್ನ ಕಳೆದುಕೊಂಡು ಇನ್ನು 3 ದಿವಸಗಳಲ್ಲೇ ಅವರ ದಿವಸದ ಅಂಗವಾಗಿ ನಾವೆಲ್ಲರೂ ಕೂಡ ಇವತ್ತು ಭಕ್ತಿನಿಷ್ಠೆಯಿಂದ ನಮ್ಮ ನಾಗಮ್ಮನವ್ರಿಗೋಸ್ಕರವಾಗಿ ಈ ಸಿದ್ದಪ್ಪಾಜಿ ಕಥೆಯನ್ನು ಸಂಪೂರ್ಣವಾಗಿ ಕೇಳೋಣ, ದೈವಾನುಕೃಪೆಗೆ ಪಾತ್ರ ಆಗೋಣ ಅಂತ ಕೇಳ್ತಾ ಈ ಸಂದರ್ಭದಲ್ಲಿ ಆ ತಾಯಿಯನ್ನು ನಾವೆಲ್ಲರೂ ಕೂಡ ಸ್ಮರಣೆಯನ್ನು ಮಾಡಿಕೊಳ್ತಾ ನಮ್ಮ ಕಾರ್ಯಕ್ರಮ ಮುಂದೆ ಬಾಕಿ ಹೋಗೋಣ. ಬಾಳಿ ಬದುಕಿದ ನಾಗಮ್ಮನವರೇ ಸಿದ್ದರಾಜ ಧರ್ಮ ಪತ್ನಿಯಾಗಿ ಬಾಳಿ ಬದುಕಿದ ನಾಗಮ್ಮನವರೇ ಅಮ್ಮ ನಿಮಗೆ ಕೋಟಿನ ಮನಗಳು ಅಮ್ಮ ನಾಗಮ್ಮನವರೇ ನಿಮಗೆ ಶರಣ ಶರಣಾರ್ಥಿ. ಮನವರ ಹಿರೇವಣಿಗೆ ಯಾರದವ್ವ ಮಿರವಣಿಗೆ ಮನವರ ಕೊನೆಗಳಿಗೆ 4 ಜನರ ಹೆಗಲಿನಲ್ಲಿ ಬೂದುಗುಪ್ಪೆ ಗ್ರಾಮದ ಬೀದಿಯಲ್ಲಿ ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ ಸಿಸರಾಜುರವರ ಮನೆ ದೀಪ ಇಂದು ಆರಿ ಹೋಯಿತು ನನ್ನ ಶಿವನೇ ಸಿಸರಾಜುರವರ ಮನೆ ದೀಪ ಇಂದು ಹಾರಿ ಹೋಯಿತು ನನ್ನ ಶಿವನೇ 4 ಜನರ ಹೆಗಲಿನಲ್ಲಿ ಬೂದುಗುಪ್ಪೆ ಗ್ರಾಮದ ಬೀದಿಯಲ್ಲಿ
ಬಂದವರೇ ಬಹಳ ದುಃಖವ ಪಟ್ಟವರೇ ಹಾಲು ತುಪ್ಪವ ಎರೆದವರೇ ನಿಮ್ಮ ಕೊನೆಯ ಪೂಜೆಯ ಮಾಡವರೇ ಹಾಲು ತುಪ್ಪವ ಎರೆದವರೇ ನಿಮ್ಮ ಕೊನೆಯ ಪೂಜೆಯ ಮಾಡವರೇ ನಾಲ್ಕು ಜನರ ಹೆಗಲಿನಲ್ಲಿ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ ಮನವರ ಮೆರವಣಿಗೆ ಯಾರದವ್ವ ಮೆರವಣಿಗೆ ಮನವರ ಕೊನೆಗಳಿಗೆ ನಾಲ್ಕು ಜನರ ಹೆಗಲಿನಲ್ಲಿ ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದೂರೊಳಗೆ ನಾಗಮ್ಮನವರೇ ಎತ್ತರ ಮಕ್ಕಳ ಚಪ್ಪಲಿ ಮಾಡಿ ಕೈ ಹಿಡಿದ ಪತಿಯ ಬಿಟ್ಟು ವೈಕುಂಠವ ಸೇರಿದ ನಾಗಮ್ಮನವರೇ ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದೂರೊಳಗೆ ಆದವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನ್ನು ಕಡಿದ ದೇವರಾಯ ತಾನು ಭೂಮಿಗೆ ಬಂದ ಸರಿಯಾದ ಮರವನ್ನು ಕಡಿದ ನಾಲ್ಕು ಜನರ ಹೆಗಲಿನಲ್ಲಿ ಮುದುಗುಪ್ಪೆ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ ಮನವರ ಮೆರವಣಿಗೆ ಯಾರದವ್ವ ಮೆರವಣಿಗೆ ಮನವರ ಕೊನೆಗಳಿಗೆ ನಾಲ್ಕು ಜನರ ಹೆಗಲಿನಲ್ಲಿ ನಾಗಮ್ಮನವರೇ ನಿಮಗೆ ಕೋಟಿ ನಮನಗಳು. ಭಗವಂತ ತಾಯಿಗೆ ಮೋಕ್ಷವನ್ನ ವೈಕುಂಠವನ್ನ ಸದ್ಗತಿಯನ್ನ ಕೊಟ್ಟು ಕಾಪಾಡ್ಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ ಇವತ್ತು ದರೆಗೆ ದೊಡ್ಡವರು ಅಥವಾ ಸಿದ್ಧಪ್ಪಾಜ ಪವಾಡಗಳೆಂಬತಕ್ಕಂಥ ಭಕ್ತಿವತ್ತವಾಗಿರ್ತಕ್ಕಂಥ ಪುಣ್ಯಕಥೆಯನ್ನು ನಾವೆಲ್ಲರೂ ಕೂಡ ಕೇಳಿ ಆನಂದಿಸಿ ದೈವಾನುಕೃಪೆಗೆ ಪಾತ್ರರಾಗೋಣ. ಭಗವಂತ ನಮಗೆ ನಿಮ್ಗೆಲ್ರಿಗೂ ಕೂಡ ಸರ್ವರಿಗೂ ಕೂಡ ಒಳ್ಳೆಯದನ್ನ ಮಾಡ್ಲಿ ಅಂತ ನಾವೆಲ್ಲರೂ ಕೂಡ ಈ ಕಥೆಯನ್ನು ಪ್ರಾರಂಭಿಸ್ತಾ ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ ಕಂಡಾಯವತ್ತು ತಂದರೋ ಬಾರಿ ಕಂಗಾಯ ತಂದರೋ ಎಡಗಡೆಗೆ ರಥಪ್ಪಾಜಿ ಬಲಗಡೆಗೆ ಕನ್ನಾಜಮ್ಮ ಬರುವ ಚಂದ ನೋಡಿರೋ ನಮ್ಮ ಸ್ವಾಮಿಯ ಬಲಾಡು ಅಂದ ನೋಡಿರೋ ಬಲಾಡು ಅಂದ ನೋಡಿರೋ ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ ಕಂಡಾಯವತ್ತು ತಂದರೋ ಬಾರಿ ಕಂಡಾಯ ತಂದರೋ ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ ಕಂಡಾಯವತ್ತು ತಂದರೋ ಬಾರಿ ಕಂಡಾಯ ತಂದರೋ ಎಡಗಡೆಗೆ ರಥಪ್ಪಾದಿ ಬಲಗಡೆಗೆ ಕನ್ನಡಮ್ಮ ಎಡಗಡೆ ರಥಪ್ಪಾದಿ ಬಲಗಡೆಗೆ ಕನ್ನಡಮ್ಮ ಬರುವ ಚಂದ ನೋಡಿರೋ ಸ್ವಾಮಿಯ ಬಲಾಡು ಅಂದ ನೋಡಿರೋ
ಕಾಯಿ ಬಾಳೆ ಸಸ್ತಾನೆ ಒಂದು ಸೊಪ್ಪು ತಿಳಿವಿಗೆ ಮಡಿಯಾಯಿತು ಅಂಬರ ಹಣ್ಣು ಕಾಯಿ ಬಾಳೆ ಸಿರಿಬಾಳೆ ಅಂಜೂರ ಇಲ್ಲಿ ಸೊಪ್ಪು ತಿಳಿವಿಗೆ ಮಡಿಯಾಯಿತು ಅಂಬರ ಮುಖಿಗಾಲ ಬೆಳೆದವೋ ಸ್ವಾಮಿಗೆ ತುಂಬಿ ಆಡಿರಲಿದವೋ ಹೊನ್ನೆ ತುಂಬು ಎಂದವೋ ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ ಖಂಡಾಯವನ್ನು ತಂದರು ಹರಿಕೃಷ್ಣಾಯ ಬಂದರು ಕಟ್ಟೆ ಕಂದಾಯ ಪಾಪವೆವ ಕಂದಾಯ ಜಗದ ನೋವು ನೀಗಲು ಕೊಟ್ಟವರೇ ಸಸ್ಯ ಕಟ್ಟೆ ಕಂದಾಯ ಪಾಪವೆವ ಕಂದಾಯ ಜಗದ ನೋವು ನೀಗಲು ಕೊಟ್ಟವರೇ ಸಸ್ಯ ಗೌಡನ ಪರಕೆ ಹೇಳಿದ ವರವ ಕೊಡುವರು ನೆರೆಗೆ ತಿಳಿದು ಬರುವರು ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ ಖಂಡಾಯ ತಂದರು ಹರಿಕೃಷ್ಣಾಯ ಬಂದರು ಕೊಡುವ ಕಂದಾಯ ಕೊಡುವ ಕಂದಾಯ ಯಾಂತೋರು ಬೆಳೆಗಳು ಪರಂಬೋಲಿಂಗಯ್ಯ ಕೊಡುವ ಕಂದಾಯ ಕೊಡುವ ಕಂದಾಯ ಯಾಂತೋರು ಬೆಳೆಗಳು ಪರಂಬೋಲಿಂಗಯ್ಯ ಮನೆ ಮನೆ ದೇವರಾದರೋ ಮಂಟೇರ ಸ್ವಾಮಿ ಸುತ್ತಕ್ಕೆ ಒಡೆಯರಾದರೋ ಕೆರೆಗೆ ಬೆಳಕ ತಂದರು ಸಿದ್ದಯ್ಯ ಸಿದ್ದಯ್ಯ ಸಸ್ಯ ಸ್ವಾಮಿ ಬಂದರು ನಮ್ಮೂರಿಗೆ ಖಂಡಾಯವನ್ನು ತಂದರು ಹರಿಕೃಷ್ಣಾಯ ಬಂದರು ಎಡಗಡೆಗೆ ರಥಪಾತಿ ಬಲಗಡೆಗೆ ಕನ್ನಡಮ್ಮ ಎಡಗಡೆ ರಥಪಾತಿ ಬಲಗಡೆಗೆ ಕನ್ನಡಮ್ಮ ಬರುವ ಬಂದ ನೋಡಿರೋ ಸ್ವಾಮಿಯ ಅಲಾಡುವಂದ ನೋಡಿರೋ ಅಲಾಡು